ಹೇಮಂತ್ ಅವರಿಗೆ ಇದು ಕಥೆ ಇನ್ಸ್ಪೈರ್ಡ್ ಬೈ ಸಮ್ ಈವೆಂಟ್ಸ್ ಅಥವಾ ವ್ಯಕ್ತಿಯಿಂದ ಇನ್ಸ್ಪೈರ್ ಆಗಿರೋದು ಅಥವಾ ಇಮ್ಯಾಜಿನೇಟರ್ ಹೇಗೆ ಅಂದ್ರೆ ಸರ್ ನಂದು ನಾನು ತುಂಬಾ ಅಂದ್ರೆ ಜನರ ಮಧ್ಯದಲ್ಲಿ ಇರ್ತೀನಿ ನನಗೆ ಅಂದ್ರೆ ನಾನು ನಿಜವಾಗ್ಲೂ ಇಲ್ಲಿ ತುಂಬಾ ಮುಜುಗರ ಇದ್ರೆ ಎಲ್ಲ ಮುಂದೆ ಕುತ್ಕೊಂಡು ಮಾತಾಡೋಕೆ ಬಿಕಾಸ್ ನಾನು ಸೆಲೆಬ್ರಿಟಿ ಅಲ್ಲ ಐ ಡೋಂಟ್ ಲುಕ್ ಇಟ್ ಮೈ ಸೆಲ್ಫ್ ದಟ್ ವೇ ನನ್ಗೆ ಯಾರಾದ್ರೂ ಬಂದು ಫೋಟೋ ಕೇಳಿದ್ರೆ ನನಗೆ ತುಂಬಾ ಜನ ನೀವು ಫಿಲ್ಮ್ ಡೈರೆಕ್ಟರ್ ಅಂತ ಕೇಳಿದ್ರೆ ಇಲ್ಲ ನಾನು ಎಲ್ಲೋ ಕೆಲಸ ಮಾಡ್ತೀನಿ ಅಂತೆಲ್ಲ ಸುಳ್ಳು ಹೇಳ್ತೀನಿ ನಾನು ದಟ್ ಈಸ್ ಮೈ ನ್ಯಾಚುರಲ್ ರೆಸ್ಪಾನ್ಸ್ ಬಟ್ ನನಗೆ ಏನಕ್ಕೆ ಇಷ್ಟ ಅಂದ್ರೆ ಜನರ ಮಧ್ಯದಲ್ಲಿ ಇರಕ್ಕೆ ನಾನು ಅವರಿಂದ ಕದೀತೀನಿ ತುಂಬಾ ನಾನು ನೋಡ್ತೀನಿ ತುಂಬಾ ಅಬ್ಸರ್ವ್ ಮಾಡ್ತೀನಿ ಎಲ್ಲಾನು ಅಂದ್ರೆ ನನ್ ಮುಂದೆ ಎಷ್ಟೊಂದು ಕಥೆಗಳಿರತ್ತೆ ಮೆಟ್ರೋಲ್ ಹೋಗ್ತಾ ಇರ್ಬೇಕಾದ್ರೆ ಅಥವಾ ಯಾವ್ದೋ ಮಾಲ್ ಹೋಗಿರ್ಬೇಕಾದ್ರೆ ಸುಮ್ಮನೆ ವಾಕಿಂಗ್ ಹೋದಾಗ ಐ ಸಿ ಕಪಲ್ಸ್ ಐ ಸಿ ಎ ಮೂಮೆಂಟ್ ಬಿಟ್ವೀನ್ ದೆಮ್ ಅಥವಾ ಒಂದು ತಂದೆ ಮಗನ ಮಧ್ಯದಲ್ಲಿ ಏನೋ ನೋಡಿರ್ತೀನಿ ಇನ್ನೆಲ್ಲೋ ನೋಡಿರ್ತೀನಿ ಗೋಧಿವಣ್ಣ ಒಂದು ಒಂದು ದೃಶ್ಯ ಇದೆ ಒಂದು ಶಾಪಿಂಗ್ ಹೋದಾಗ ಏನೋ ಒಂದು ಕಳ್ತನ ಮಾಡುತ್ತೆ ಅದನ್ನ ನೋಡಿದೀನಿ ಆ ದೃಶ್ಯ ನಾನು ನೋಡಿದೀನಿ ಬಟ್ ಅಪ್ಪ ಮಗನ ಮಧ್ಯದಲ್ಲಿ ಇರಲಿಲ್ಲ ಅದು ಯಾವ್ದೋ ಬೇರೆ ರೀತಿಯಲ್ಲಿ ಇತ್ತು ಅದೆಲ್ಲ ನನ್ನ ಮನಸ್ಸಲ್ಲಿ ತುಂಬಾ ಒಂದ್ ದೊಡ್ಡ ಭಾರ ಹತ್ರ ಕೂತ್ಕೊಂಡ್ಬಿಡತ್ತೆ ಸೊ ನಾನು ಕತೆ ಬರೆಯಕ್ ಶುರು ಮಾಡಿದಾಗ ಎಲ್ಲೆಲ್ಲಿ ನಾನು ಈ ತರ ಹಿಂದೆ ನೋಡಿರ್ತೀನಲ್ಲ ಅದೆಲ್ಲ ಒಂಥರ ಬಂದು ಕತೆ ಆಗತ್ತೆ ಸೊ ಮನುಪ್ರಿಯನ ನೋಡಿದೀನಿ ನಾನು ನನ್ನಲ್ಲಿ ನೋಡಿದೀನಿ ನನ್ನ ಫ್ರೆಂಡ್ಸ್ ಅಲ್ಲಿ ನೋಡಿದೀನಿ ಆ ಒಂದು ಅಂದ್ರೆ ಪ್ರೀತಿ ಮಾಡ್ಬೇಕಾದ್ರೆ ಅಂದ್ರೆ ತುಂಬಾ ಅಂದ್ರೆ ಅದನ್ನ ಸೆಲೆಬ್ರೇಷನ್ ಅಂತ ತೋರಿಸ್ತಾರೆ ಸಿನಿಮಾದಲ್ಲಿ ಬಟ್ ನಾನು ಪ್ರೀತಿ ಇದ್ದಾಗ ನನ್ನ ಹೆಂಡತಿ ಅಂದ್ರೆ ವೆನ್ ಐ ಹ್ಯಾವ್ ಎಮೋಷನ್ಸ್ ಟುವರ್ಡ್ಸ್ ಮೈ ವೈಫ್ ಆರ್ ಎನಿಥಿಂಗ್ ದಟ್ ಐ ಲವ್ ನನಗೆ ಅದನ್ನ ಯಾರು ಸಿನಿಮಾಲ್ ನೋಡಿದಾಗ ನನಗೆ ನಾನು ಈ ತರ ಫೀಲ್ ಆಗಲ್ಲಲ್ಲ ತುಂಬಾ ಒಂಥರ ತುಂಬಾ ಸೆಲೆಬ್ರೇಟ್ ಮಾಡ್ತಾ ನಾನು ಇಷ್ಟೊಂದು ಸೆಲೆಬ್ರೇಟ್ ಮಾಡ್ತಾ ಇಲ್ಲಲ್ಲ ಅಂತ ಒಂದೇನೋ ಡಿಸ್ಕನೆಕ್ಷನ್ ಇರ್ತಾ ಇತ್ತು ಸೊ ನನಗೆ ಯಾವತ್ತು ಒಂದು ಲವ್ ಸ್ಟೋರಿನ ನಾನು ಅನುಭವಿಸಿರೋ ತರ ಇವಾಗ ಪಲ್ಲವಿ ಅನುಪಲ್ಲವಿ ನೋಡಿದಾಗ ನನಗದು ಆ ಎಮೋಷನ್ ನನ್ಗೆ ಕನೆಕ್ಟ್ ಆಗುತ್ತೆ ಯಾಕಂದ್ರೆ ನಾನು ಅದನ್ನ ಅನುಭವಿಸಿದೀನಿ ಅಂತ ಅನ್ಸತ್ತೆ ನನಗೆ ಸೊ ಆ ತರ ಸಿನಿಮಾ ಮಾಡಕ್ ಹೊರಟಿರೋದು ಆ ತರ ಸಿನಿಮಾ ಮಾಡಿದೀವಿ ಜನರಿಗೆ ಬಿಟ್ಟಿರೋದು ಇಲ್ಲ ತುಂಬಾ ಜಾಯ್ ಇದೆ ಬಟ್ ನಾಟ್ ಅದರ್ವೈಸ್ ಲೈಕ್ ದಿಸ್ ಯು ಆಸ್ ಎ ಗ್ಯಾಂಗ್ಸ್ಟರ್ ಉಳಿದವರ ಕಂಡಂತೆಲ್ಲೂ ಅಥವಾ ಎಎಸ್ಎನ್ ಅಲ್ಲೂ ಯು ಆರ್ ನಾಟ್ ಲೈಕ್ ದಟ್ ಬಟ್ ವೆನ್ ಇಟ್ ಕಮ್ಸ್ ಟು ಎವ್ರಿ ಎವ್ರಿ ಸ್ಟೋರಿ ಶುಡ್ ಹ್ಯಾವ್ ಅ ಪೇನ್ ಅದರ್ವೈಸ್ ದೇರ್ ಇಸ್ ನೋ ಸ್ಟೋರಿ ಎನಿ ಬರುತ್ತೆ ಎನಿ ಬರುತ್ತೆ ವಿ ವಾಂಟ್ ಟು ಸೀ ಯು ಹ್ಯಾಪಿ ಎಂಡಿಂಗ್ ಮೈ ಲೈಫ್ ವಿಲ್ ಬಿ ಹ್ಯಾಪಿ ಎಂಡಿಂಗ್